ಕನಕಪುರ ಬಂಡೆ ಅರ್ಥಾತ್ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಗೆ ಚುನಾವಣೆ ಇನ್ನೇನು 10-11 ತಿಂಗಳು ಬಾಕಿ ಇರುವಂತದ್ದು ಕಾಂಗ್ರೆಸ್ ಏನಾದರೂ ಪೂರ್ಣ ಬಹುಮತದಲ್ಲಿ ಅಧಿಕಾರಕ್ಕೆ ಬಂದರೆ ಮುಂದಿನ ಮುಖ್ಯಮಂತ್ರಿ ನಾನೇ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಈಗಲೇ ಭಾವಿಸಿದಾಗಿದೆ ಇದೇ ಹೊತ್ತಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ರೀತಿಯ ರಾಜಕೀಯ ಹಿನ್ನಡೆ ಅಂತಲೇ ಅಂದುಕೊಳ್ಳಬಹುದು ಜಾರಿ ನಿರ್ದೇಶನಾಲಯ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಆರೋಪ ಪಟ್ಟಿಯನ್ನು ಸಲ್ಲಿಸಿದೆ ಕಳೆದ ವರ್ಷದ ಚುನಾವಣೆಯ ವೇಳೆಯೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಐಟಿ ದಾಳಿಯ ಶಾಕ್ ಆಗಿತ್ತು ಈಗ ಐಟಿ ಫಸ್ಟ್ಗೆ ಐಟಿ ದಾಳಿಯ ವಿವರಗಳನ್ನು ಆಧರಿಸಿ ಜಾರಿ ನಿರ್ದೇಶನಾಲಯದ ದಾಳಿ ಜಾರಿ ನಿರ್ದೇಶನಾಲಯದ ಮಾಹಿತಿಯನ್ನು ಆಧರಿಸಿ ಅದಾದ ಬಳಿಕ CBI FIR ದಾಖಲಿಸಿಕೊಳ್ತು ಜಾರಿ ನಿರ್ದೇಶನಾಲಯ ಬರೀ ದಾಳಿ ಮಾಡಲಿಲ್ಲ ಅಥವಾ FIR ದಾಖಲಿಸಿಕೊಂಡಿದ್ದಲ್ಲ ಅರೆಸ್ಟ್ ಮಾಡಿ ದೆಹಲಿಯ ತಿಹಾರ್ ಜೈಲಿನಲ್ಲಿ ಒಂದಿಷ್ಟು ತಿಂಗಳು ಇಡ್ತು ಸೊ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಜೀವನದ ಅತ್ಯಂತ ದೊಡ್ಡ ಹಿನ್ನಡೆ ಮತ್ತು ಅವರಿಗೆ ಒಂದು ಸಮುದಾಯದಲ್ಲಿ ಮೈಲೇಜ್ ತಂದುಕೊಟ್ಟಂತಹ ಘಟನಾವಳಿ ಇದೆ ಸೊ ಈಗ ಆರೋಪ ಪಟ್ಟಿ ಸಲ್ಲಿಕೆಯಾಗಿದ್ದರಿಂದ ಏನು ಹಿನ್ನಡೆ ಅಂತ ಹೇಳಿದ್ರೆ ಒಂದು ವೇಳೆ ಮುಂದಿನ ವರ್ಷದ ಚುನಾವಣೆಯ ಸಂದರ್ಭದಲ್ಲಿ ಕೋರ್ಟ್ನಿಂದ ಏನಾದರೂ ತೀರ್ಪೇನಾದರೂ ಬಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೇಳೆ ಆರೋಪ ಏನಾದರೂ ಸಾಬೀತಾದರೆ ಡಿ ಕೆ ಶಿವಕುಮಾರ್ ಅವರಿಗೆ ದೊಡ್ಡ ಮಟ್ಟದ ರಾಜಕೀಯ ಹಿನ್ನಡೆ ಪಕ್ಕಾ ಹಾಗೆ ಆಗುತ್ತೆ 2023 ಸೊ ED ಈ ಆರೋಪ ಪಟ್ಟಿ ಏನಿದೆ ಇದು ವೆರಿ ಇಂಪಾರ್ಟೆಂಟು ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಟ್ವೀಟ್ ಮಾಡಿದ್ದಾರೆ ನನ್ನನ್ನು BJPಗೆ ಸೇರ್ಪಡೆ ಮಾಡಲಿಕ್ಕೆ ನನ್ನ ಮೇಲೆ ಒತ್ತಡವನ್ನು ಹೇರಿದ್ರು ಆದರೆ ನಾನು ಜಗ್ಲಿಲ್ಲ ಹೀಗಾಗಿ ನನ್ನ ಮೇಲೆ ದಾಳಿ ಮಾಡಿದೆ ಅಂತ ರಾಜಕೀಯವಾಗಿ ಅವರ ಹೇಳಿಕೆ ಸರಿ ಇರಬಹುದು ಇಲ್ಲ ಅಂತಲ್ಲ ಬಿಕಾಸ್ BJP ಈ ಥರದ ಆಪರೇಷನ್ಗಳನ್ನು ಮಾಡಿದೆ ನಿಮಗೆ ಅಸ್ಸಾಂ ಇರ್ಬೋದು ಪಶ್ಚಿಮ ಬಂಗಾಳ ಇರ್ಬೋದು ಬೇರೆ ಬೇರೆ ರಾಜ್ಯಗಳಲ್ಲಿ ದೊಡ್ಡ ದೊಡ್ಡ ನಾಯಕರ ಮೇಲೆ ಯಾರ ಮೇಲೆಲ್ಲ ದೊಡ್ಡ ದೊಡ್ಡ ಕೇಸುಗಳು ಇದ್ವೋ ಅವರನ್ನೆಲ್ಲ ಕರ್ಕ ಬಂದು ಪಕ್ಷಕ್ಕೆ ಸೇರಿಸಿಕೊಂಡು ಒಂಥರ ಈ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಸ್ವಚ್ಛ ಭಾರತ ಅಭಿಯಾನ ಇದ್ದಾಗೆ ಸ್ವಚ್ಛ ಪಾಲಿಟಿಕ್ಸ್ ಅಭಿಯಾನವನ್ನು BJP ಮಾಡಿದ್ದೆ ಇಲ್ಲ ಅಂತಲ್ಲ ಡಿ ಕೆ ಶಿವಕುಮಾರ್ ಅವರ ಆರೋಪದಲ್ಲಿ ನಿಜ ಇರಬಹುದು ಬಟ್ ನಾವು ದಾಳಿ ಮಾಡಿ ಆಗಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ ಸೊ 14 ವರ್ಷಗಳ ಹಿಂದೆ ಅಂತೇಳಿದ್ರೆ 2004 ಕೇವಲ 7 ಕೋಟಿ ರೂಪಾಯಿ ಇದ್ದಂತಹ ಡಿ ಕೆ ಶಿವಕುಮಾರ್ ಅವರ ಆಸ್ತಿ 2018 ವೇಳೆಗೆ ಅಂತೇಳಿದ್ರೆ ಕೇವಲ 14 ವರ್ಷದ ಅವಧಿಯಲ್ಲಿ 840 ಕೋಟಿ ರೂಪಾಯಿಗೆ ಹೆಚ್ಚಳ ಆಗಿರುವಂಥದ್ದು ಅಂದರೆ ಸರಿ ಸುಮಾರು 800 ಕೋಟಿ ರೂಪಾಯಿ ಹೆಚ್ಚಳ ಕೇವಲ 14 ವರ್ಷಗಳಲ್ಲಿ 7 ಕೋಟಿ ರೂಪಾಯಿ 2004 ಮಟ್ಟಿಗೆ ದೊಡ್ಡ ಅಮೌಂಟ್ ಇಲ್ಲ ಅಂತಲ್ಲ ದೊಡ್ಡ ಮೌಲ್ಯನೇ ಅದು ಬಟ್ ಅದಾದ ಬಳಿಕ ಈ ಪರಿಪ್ರಮಾಣಕ್ಕೆ ಆಸ್ತಿ ಹೆಚ್ಚಳ ಆಗಿರುವಂಥದ್ದು ಡಿ ಕೆ ಶಿವಕುಮಾರ್ ಅವರಿಗೆ ಈಗ ಕಂಟಕವನ್ನು ತಂದುಟ್ಟಿದೆ ನೋಡಿ ಡಿ ಕೆ ಶಿವಕುಮಾರ್ ಅವರು 1999 2004 ತಮ್ಮ ರಾಜಕೀಯ ಗುರು SM ಕೃಷ್ಣ ಅವರ ಸಂಪುಟದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿರ್ತಾರೆ 2013 ಸಿದ್ದರಾಮಯ್ಯ ಸರ್ಕಾರ ಬರುತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಆರಂಭದಲ್ಲಿ ಇವರನ್ನು ಸಂಪುಟಕ್ಕೆ ಸೇರಿಸಿಕೊಳ್ಳಲ್ಲ ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲೇ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಅಕ್ರಮ ಆಸ್ತಿ ಗಳಿಕೆ ಆರೋಪ ಇತ್ತು ಲೋಕಾಯುಕ್ತದಲ್ಲಿ ಕೇಸ್ ಕೂಡ ಆಗಿತ್ತು ಹೀಗಾಗಿ ಇವರನ್ನ ಅಲ್ಲಿ ಸಂಪುಟಕ್ಕೆ ಸೇರಿಸಿಕೊಳ್ಳಕ್ಕೆ ಸಿದ್ದರಾಮಯ್ಯ ಅವರು ಸಿದ್ಧ ಇರಲ್ಲ ಆದರೆ ಅದಾದ ಬಳಿಕ ಹೈಕಮಾಂಡ್ನ ಒತ್ತಡಕ್ಕೆ ಮಣಿದು ಸಿದ್ದರಾಮಯ್ಯ ಅವರು 2014 ಜೂನ್ನಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನು ಸಂಪುಟಕ್ಕೆ ಸೇರಿಸಿಕೊಳ್ತಾರೆ ಸೊ ತಡವಾಗಿ ವಿಳಂಬವಾಗಿ ಸಂಪುಟಕ್ಕೆ ಸೇರಿಕೊಂಡಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಖಾತೆಗಳಲ್ಲೇ ದೊಡ್ಡ ಖಾತೆ ಎನ್ನಬಹುದಾದಂತಹ ಒಂದು ಖಾತೆ ಅದು ಇಂಧನ ಖಾತೆ ಸಿಗುತ್ತೆ ಸೊ ED ಅವರು ಈಗ ಆರೋಪ ಪಟ್ಟಿಯಲ್ಲಿ ಮಾಡ್ತಿರುವಂಥ ಆರ್ಗ್ಯುಮೆಂಟ್ ಏನು ಅಂತ ಹೇಳಿದ್ರೆ 1999 2004 ಅಂದರೆ ನಗರಾಭಿವೃದ್ಧಿ ಸಚಿವರಾಗಿದ್ದಂಥ ಅವಧಿಯಲ್ಲಿ ಮತ್ತು 2014 ಬಟ್ 2013 ಶಾಸಕರಾಗಿದ್ದರು ಪಬ್ಲಿಕ್ ಆಫೀಸನ್ನು ಹೋಲ್ಡ್ ಮಾಡಿದರು ಅವರು 2014 2018 ಇಂಧನ ಖಾತೆಯ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ 2 ಇಲಾಖೆಗಳಲ್ಲಿ ಯಾವೆಲ್ಲ ಕಾಮಗಾರಿಗಳು ಅಥವಾ ಯೋಜನೆಗಳು ಜಾರಿಯಾದವು ಆ ಟೆಂಡರ್ಗಳನ್ನು ಪಡೆದಂತಹ ಕಂಪನಿಗಳಲ್ಲಿ ಡಿ ಕೆ ಶಿವಕುಮಾರ್ ಅವರ ಪಾಲು ಇದೆ
ಎನ್ನುವಂಥದ್ದು, ಅಥವಾ ಇವರ ಕಂಪನಿ ಆ ಟೆಂಡರ್ ಪಡೆದಂತಹ ಕಂಪನಿಗಳ ಜೊತೆಗೆ ಹೊಂದಾಣಿಕೆ ಪಾಲುದಾರಿಕೆಯನ್ನು ಹೊಂದಿದೆ ಅಂತೇಳಿ. ಬೇಸಿಕಲಿ ಮಿಸ್ಯೂಸ್ ಆಫ್ ಆಫೀಸ್, ಸಾರ್ವಜನಿಕ ಹುದ್ದೆಯ ದುರುಪಯೋಗ ಎನ್ನುವಂಥದ್ದು ಜಾರಿ ನಿರ್ದೇಶನಾಲಯದ ಆರೋಪ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಇರುವಂಥದ್ದೇ ಸಾರ್ವಜನಿಕ ಜೀವನದಲ್ಲಿರುವಂಥವ್ರು, ಅದು ಶಾಸಕರಿರ್ಬೋದು, ಸಂಸದರಿರ್ಬೋದು, ಅಥವಾ ಪಂಚಾಯತು ಕಾರ್ಪೊರೇಟರು ಯಾರೇ ಇರ್ಬೋದು. ಸಾರ್ವಜನಿಕ ಜೀವನದಲ್ಲಿ ಅಂದರೆ ಸರ್ಕಾರದಿಂದ ಸಂಬಳ ತೆಗೆದುಕೊಳ್ಳುವಂತಹ ವ್ಯಕ್ತಿಗಳು ತಾವು ಸರ್ಕಾರದಿಂದ ಸಂಬಳ ತೆಗೆದುಕೊಳ್ಳುವ ಅವಧಿಯಲ್ಲಿ ಏನಾದರೂ ಅಕ್ರಮಗಳನ್ನು ಎಸಗಿದ್ದರೆ ಅದು ಕಮ್ಸ್ ಅಂಡರ್ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್. ಆ ಸಂದರ್ಭದಲ್ಲಿ ಅವರ ಆದಾಯ, ಸರ್ಕಾರಿ ಸಂಬಳ ಪಡೆಯುವಂತಹ ಸಂದರ್ಭದಲ್ಲಿ ಅವರ ಸಂಪತ್ತು ಆದಾಯಕ್ಕಿಂತ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಕಮ್ಸ್ ಅಂಡರ್ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್. ಸೊ 2004 ಕೇವಲ 7 crore ಇದ್ದಂತಹ ಡಿ ಕೆ ಶಿವಕುಮಾರ್ ಅವರ ಆಸ್ತಿ 2013 ಸಂದರ್ಭದಲ್ಲಿ 250 crore ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಆ 250 crore ರೂಪಾಯಿ ಆಸ್ತಿಯಲ್ಲಿ 60 crore ರೂಪಾಯಿ ಮೊತ್ತದ ಚರಾಸ್ತಿ, ಚರಾಸ್ತಿ ಅಂತ ಹೇಳಿದ್ರೆ ಕ್ಯಾಶು, ಬ್ಯಾಂಕ್ ಡೆಪಾಸಿಟು, ಬಾಂಡ್ಸು ಅಥವಾ ಬೇರೆ ಕಂಪನಿಗಳಲ್ಲಿ ಷೇರು, LIC ಪ್ಲಸ್ ಇತರ ಇನ್ಸೂರೆನ್ಸ್ಗಳು, ಲೋನು ಅಂತ ಹೇಳಿದ್ರೆ ಬೇರೆಯವರಿಗೆ ಸಾಲ ಕೊಟ್ಟಿದ್ದು ಅದೊಂದು 51 crore ರೂಪಾಯಿ ಇದೆ ಸಾಲ ಕೊಟ್ಟಿದ್ದು ಇವರು ಆ ಸಂದರ್ಭದಲ್ಲಿ 2013. ಅದರಲ್ಲಿ ಮಗಳಿಗೂ ಕೂಡ 61 lakh ರೂಪಾಯಿ ಸಾಲ ಕೊಟ್ಟಿದ್ದಾರೆ ಅವಾಗ 2013. ಡಿ ಕೆ ಕೆಂಪೇಗೌಡ ಇವರು ತಂದೆಗೆ 5 crore ರೂಪಾಯಿ ಸಾಲ ಕೊಟ್ಟಿತ್ತು. ಸೊ 60 crore ರೂಪಾಯಿ ಚರಾಸ್ತಿ, 191 crore ರೂಪಾಯಿ ಸ್ಥಿರಾಸ್ತಿ. ಸ್ಥಿರಾಸ್ತಿ ಅಂತ ಹೇಳಿದ್ರೆ ಕೃಷಿ ಭೂಮಿ 1 crore ರೂಪಾಯಿ ಮೌಲ್ಯದ್ದು, ಕೃಷಿಯೇತರ ಭೂಮಿ 149 crore ರೂಪಾಯಿ, ವಾಣಿಜ್ಯ ಕಟ್ಟಡಗಳು 26 crore ರೂಪಾಯಿ, ವಸತಿ ಕಟ್ಟಡಗಳು ಅಂತ ಹೇಳಿದ್ರೆ ಮನೆ ಜೊತೆಗೆ ಫ್ಲ್ಯಾಟ್ ಸೇರಿದಂತೆ 14 crore ರೂಪಾಯಿ. ಸೊ 250 crore ರೂಪಾಯಿ ಆಸ್ತಿ, ಸ್ಥಿರಾಸ್ತಿ ಪ್ಲಸ್ ಚರಾಸ್ತಿ ಸೇರಿ 105 crore ರೂಪಾಯಿ ಸಾಲ. ಆ ಸಾಲದಲ್ಲಿ 5 crore ರೂಪಾಯಿ ಬ್ಯಾಂಕ್ನಲ್ಲಿ, ಉಳಿದ ಹಾಗೆ 105 crore ರೂಪಾಯಿ ಆಪ್ತರು ಮತ್ತು ಇತರೆ ಕಂಪನಿಗಳಿಂದ ತೆಗೆದುಕೊಂಡಂಥದ್ದು. ಇದು 2013 ಪರಿಸ್ಥಿತಿ. ಸೊ 2013 250 crore ರೂಪಾಯಿ ಇದ್ದಂಥ ಆಸ್ತಿ 2018 ವೇಳೆಗೆ 840 crore ರೂಪಾಯಿಗೆ ಹೆಚ್ಚಳಾಗುತ್ತೆ. ನಿಯರ್ಲಿ 600 crore, 600 crore ರೂಪಾಯಿಯಷ್ಟು ಹೆಚ್ಚಳ ಆಗುವಂಥದ್ದು. 600 crore ರೂಪಾಯಿ, 234 crore ರೂಪಾಯಿ ಸಾಲ, 105 crore ರೂಪಾಯಿ ಸಾಲ 2013, 234 crore ರೂಪಾಯಿ ಸಾಲ 2018. ಈ 840 crore ರೂಪಾಯಿ ಆಸ್ತಿಯಲ್ಲಿ 101 crore ರೂಪಾಯಿ ಆಸ್ತಿ ಚರಾಸ್ತಿ. ಚರಾಸ್ತಿ ಅಂತ ಹೇಳಿದ್ರೆ ಹೇಗೇನು ಕ್ಯಾಶು, ಡೆಪಾಸಿಟು, ಬಾಂಡ್ಸು, ಇನ್ಸೂರೆನ್ಸ್ ಎಲ್ಲ. ಜೊತೆಗೆ ಸುಮಾರು 87 crore ರೂಪಾಯಿಯಷ್ಟು ಸಾಲ ಕೊಟ್ಟಿದ್ದಾರೆ ಇವರು. ಅದರಲ್ಲಿ ತಮ್ಮ ತಂದೆಗೆ 59 lakh, ತಮ್ಮ ತಾಯಿಗೆ 22 crore, ತಮ್ಮ ತಾಯಿ ಗೌರಮ್ಮಗೆ, ಡಿ ಕೆ ಸುರೇಶ್ ತಮ್ಮ ಸಹೋದರನಿಗೆ 11 crore ರೂಪಾಯಿ, ತಮ್ಮ ಮಗಳಿಗೆ 11 crore ರೂಪಾಯಿ. ಮಗಳಿಗೆ 2013 60 lakh ಸಾಲ ಕೊಟ್ಟಿದ್ದರು, 2018 11 crore ರೂಪಾಯಿ ಸಾಲವನ್ನು ಕೊಡ್ತಾರೆ. ಉಷಾ ಅವರಿಗೆ 2 crore ರೂಪಾಯಿ ಸಾಲವನ್ನು ಕೊಡ್ತಾರೆ. ಇದು ಚರಾಸ್ತಿ, ಜೊತೆಗೆ 1 crore ಜ್ಯುವೆಲರಿ. ಸ್ಥಿರಾಸ್ತಿ 738 crore ರೂಪಾಯಿ ಚಿರಾಸ್ತಿ, 738 crore ರೂಪಾಯಿ. ಅದರಲ್ಲಿ ಕೃಷಿ ಭೂಮಿ ಎಗೇನು 9 crore, ದೊಡ್ಡ ಮಟ್ಟದ ಏರಿಕೆನೇ ಆಗಿಲ್ಲ ನೋಡಿ. ಇಲ್ಲಿ 1 crore ರೂಪಾಯಿ ಇದ್ದಿದ್ದು 9 crore ರೂಪಾಯಿ ಇದ್ದ ಆಯ್ತಷ್ಟೇ. ಕೃಷಿಯೇತರ ಭೂಮಿ 510 crore ರೂಪಾಯಿ ಮೌಲ್ಯದ ಕೃಷಿಯೇತರ ಭೂಮಿ, 2013 ಇದ್ದಂತಹ ಕೃಷಿಯೇತರ ಭೂಮಿಯಷ್ಟು ಕೇವಲ 149 crore ರೂಪಾಯಿ. ಅದು 2018 ವೇಳೆಗೆ 510 crore ರೂಪಾಯಿ ಆಗುತ್ತೆ. ವಾಣಿಜ್ಯ ಕಟ್ಟಡಗಳು 37 crore ರೂಪಾಯಿ. ರೆಸಿಡೆನ್ಸಿ ಅಂತ ಹೇಳಿದ್ರೆ ಏನು ವಸತಿ ಕಟ್ಟಡಗಳು ನೋಡಿ, 14 crore ರೂಪಾಯಿ ವಸತಿ ಕಟ್ಟಡಗಳು 2013 2018 ವೇಳೆಗೆ ಅದು 103 crore ರೂಪಾಯಿಗೆ ಹೆಚ್ಚಳ ಆಗುತ್ತೆ. ದೊಡ್ಡ ಮಟ್ಟದ ಏರಿಕೆ. ಮತ್ತು ಇತರೆ ಕಟ್ಟಡಗಳ ಮೇಲೆ ಸುಮಾರು 77 crore ರೂಪಾಯಿ ಸಾಲ, ಎಗೇನ್ 228 crore ರೂಪಾಯಿ. ಖಾಸಗಿಯವರಿಂದ ಸಾಲ ಪಡೆದಿರುವಂಥದ್ದು 181 crore ರೂಪಾಯಿ. ಅದರಲ್ಲಿ ಎಗೇನ್ ಶೋಭಾ ಡೆವಲಪರ್ಸ್ ಅವರಿಂದ ಸಾಲ ತಗೊಂಡಿರುವಂಥದ್ದು ಸುಮಾರು 60 crore ರೂಪಾಯಿ ಸಾಲ. OMR ಇನ್ವೆಸ್ಟ್ಮೆಂಟ್ ಅಂತ ಅದರಿಂದ ಒಂದು 16 crore ರೂಪಾಯಿ ಸಾಲ. ಗೌರಮ್ಮ ಅವರಿಂದ 15 crore ರೂಪಾಯಿ ಸಾಲವನ್ನು ತೆಗೆದುಕೊಂಡಿದ್ದಾರೆ 2018. ಇಡಿಗೆ ಕಾಡ್ತಿರುವಂತಹ ಪ್ರಶ್ನೆ ಇಷ್ಟೇ,
ಆಮೇಲೆ ನೀವು ಅವರ 2018 ಚುನಾವಣಾ ಅಫಿಡವಿಟನ್ನು ತೆಗೆದು ನೋಡಿದ್ರೆ ಅವರು 2015 ಒಂದು ಮ್ಯಾಸಿವ್ ಆಗಿ ಪರ್ಚೇಸಿಂಗ್ ಮಾಡ್ತಾರೆ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ನ ಮ್ಯಾಸಿವ್. ಹಿಂಗೆ ಲಿಸ್ಟನ್ನು ನೋಡಿಬಿಟ್ರೆ ಶಾಕ್ ಆಗುತ್ತೆ, ಒಂದು 30-40 ಫ್ಲ್ಯಾಟನ್ನು ಪರ್ಚೇಸ್ ಮಾಡ್ತಾರೆ. ಕೆಲವೊಂದು 3 ಕೋಟಿ 1 ಕೋಟಿ ಈ ಮೌಲ್ಯದ್ದು 30-40 ಫ್ಲ್ಯಾಟ್ಗಳು 2015. ಆ ಸಂದರ್ಭದಲ್ಲಿ ಇಟ್ ವಾಸ್ ಅ ಮಿನಿಸ್ಟರ್, ಇಂಧನ ಸಚಿವರಾಗಿದ್ದಂಥದ್ದು. ಇಡಿ ಪ್ರಶ್ನೆ ಇಷ್ಟೇ, ಸಿಬಿಐ ಪ್ರಶ್ನೆ ಇಷ್ಟೇ, ಇನ್ಕಮ್ ಟ್ಯಾಕ್ಸ್ ಪ್ರಶ್ನೆ ಇಷ್ಟೇ. ಆದಾಯ ಎಷ್ಟಿತ್ತು, ಎಷ್ಟಾಯಿತು? ಆ್ಯಸ್ ಎ ಮಿನಿಸ್ಟರ್ ಇವರ 2018 ಇವರ ಆದಾಯ ಇದ್ದಂಥದ್ದು 87 ಲಕ್ಷ, ಇವರ ಪತ್ನಿಯ ಆದಾಯ 8 ಲಕ್ಷ ರೂಪಾಯಿ. ಬೇರೆ ವ್ಯವಹಾರಗಳು ಎಲ್ಲ ಇರ್ಬೋದು ಇಲ್ಲ ಅಂತಲ್ಲ, ಬಟ್ ಇಷ್ಟು ದೊಡ್ಡ ಪ್ರಮಾಣಕ್ಕೆ ಏರಿಕೆ ಆಗಲಿಕ್ಕೆ ಹೇಗೆ ಸಾಧ್ಯ ಎನ್ನುವಂಥದ್ದು. ಏಕೆಂದರೆ ನಿಮಗೆ ಆರಂಭದಲ್ಲೇ ಹೇಳಿದೆ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಯಾರು ಪಬ್ಲಿಕ್ ಆಫೀಸನ್ನು ಹೋಲ್ಡ್ ಮಾಡಿರ್ತಾರೆ, ಯಾರು ಸಾರ್ವಜನಿಕ ಜೀವನದಲ್ಲಿರ್ತಾರೆ, ಅವರು ಸಾರ್ವಜನಿಕ ಜೀವನದಲ್ಲಿದ್ದಂತಹ ಸಂದರ್ಭದಲ್ಲಿ ಅವರ ಆಸ್ತಿ ಅವರ ಆದಾಯಕ್ಕಿಂತ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಅವರು ದುರ್ಬಳಕೆ ಮಾಡಿಕೊಂಡಿದ್ದಾರಾ ತಮ್ಮ ಹುದ್ದೆಯನ್ನು ಎನ್ನುವಂಥ ಪ್ರಶ್ನೆಯ ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ ಆಗುವಂಥದ್ದು. ಜಯಲಲಿತಾ ಅವರ ಪ್ರಕರಣದಲ್ಲಿ ಫಾರ್ ಎಕ್ಸಾಂಪಲ್ ಏನೋ ಆದಾಯಕ್ಕಿಂತ ಅಕ್ರಮ ಆಸ್ತಿಯ ಪ್ರಮಾಣ 15% ಕಡಿಮೆ ಇದ್ದರೆ ಅಕ್ವಿಟ್ ಮಾಡ್ಬೋದು ಅಂಥೇಳಿ ಕರ್ನಾಟಕದಲ್ಲಿ ಸಿಂಗಲ್ ಜಡ್ಜ್ ಬೆಂಚ್ ಒಂದು ಜಡ್ಜ್ಮೆಂಟ್ ಕೊಡ್ತು, ಬಟ್ ಅದನ್ನು ಸ್ಟ್ರೈಕ್ ಡೌನ್ ಮಾಡ್ತು ಸುಪ್ರೀಂ ಕೋರ್ಟು, ಕನ್ವಿಕ್ಷನ್ ಮಾಡಿದ್ರು ಎಗೇನ್ ಸುಪ್ರೀಂ ಕೋರ್ಟ್ನಲ್ಲಿ ಜಯಲಲಿತಾ ಅವರನ್ನ. ಅವರು ದೊಡ್ಡ ಇನ್ವೆಸ್ಟ್ಮೆಂಟ್ 44% ಏನಿದೆ ಅದು ಆದಾಯಕ್ಕಿಂತ ಮೀರಿದ ಆಸ್ತಿ ಅಂತೇಳಿ ಜಾರಿ ನಿರ್ದೇಶನಾಲಯ ಹೇಳ್ತಾ ಇರುವಂಥದ್ದು. ಇದನ್ನೇ ಈ ಹಿಂದೆ ಆರ್ಗ್ಯುಮೆಂಟ್, ಆಮೇಲೆ ಇವರು ಆರ್ಗ್ಯುಮೆಂಟ್ನಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಒಬ್ಬರು ನಾನೊಬ್ಬ ಕೃಷಿಕ ಅಂತ ಹೇಳಿದ್ದಾರೆ. ಸೊ ಇಡಿಯವರ ಪ್ರಶ್ನೆ ಏನು ಅಂತ ಹೇಳಿದ್ರೆ ಕೃಷಿಕೆ ಎನ್ನುವುದಾದರೆ ಹೌ ಕ್ಯಾನ್ ಯು ಅರ್ನ್ ಇಷ್ಟು ಪ್ರಮಾಣದ ಪ್ರಾಪರ್ಟಿಯನ್ನು ಅಕ್ವೈರ್ ಮಾಡ್ಕೊಳ್ಳೋಕ್ಕೆ ಹೇಗೆ ಸಾಧ್ಯ ಎನ್ನುವಂಥದ್ದು ಪ್ರಶ್ನೆ. ಮತ್ತು ಇನ್ನೊಂದು ಉತ್ತರ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಏನು ಅಂತ ಹೇಳಿದ್ರೆ, ನಾನು ಏನು ಲ್ಯಾಂಡ್ ಪರ್ಚೇಸ್ ಮಾಡಿದ್ದೆ ಆ ಲ್ಯಾಂಡಿದ್ದು ಬೆಲೆ ಮಾರುಕಟ್ಟೆಯ ಬೆಲೆ ಕಾಲಕ್ರಮೇಣಕ್ಕೆ ಜಾಸ್ತಿ ಆಗಿರೋದ್ರಿಂದ ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿದೆ, ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿದೆ ಅಂತ. ಬಟ್ ಅವ್ರದ್ದು 2018 ಅಫಿಡವಿಟ್ ತೆಗೆದು ನೋಡಿ ನೀವು ಬೇಕಾದ್ರೆ ಒಂದು ಸಲ, ಚುನಾವಣಾ ಅಫಿಡವಿಟು. ಆ ಅಫಿಡವಿಟ್ನಲ್ಲಿ ಇದೆ ಒಂದು 30-40 ಪ್ರಾಪರ್ಟಿ ಬೈ ಮಾಡಿರೋ ಡೀಟೇಲ್ ಇದೆ ಒಂದು ಸಿಂಗಲ್ ಡೇಯಲ್ಲಿ. ಕೆಲವೊಂದು ಸಿಂಗಲ್ ಡೇ ಒಂದೇ ದಿನಾಂಕದಲ್ಲಿ 2015 ವೆನ್ ಯು ವಾಸ್ ಎ ಪವರ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ. ಎರಡು ಜೊತೆಗೆ ಇಡಿಗೆ ಕಾಡ್ತಿರುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗೇನು ಫಸ್ಟಲ್ಲೇ ಹೇಳಿದ್ವಿ ಇಂಧನ ಸಚಿವರಾಗಿದ್ದಂತಹ ವೇಳೆಯಲ್ಲಿ ಇವರು ಯಾರಿಗೆಲ್ಲ ಸರ್ಕಾರದಿಂದ ಟೆಂಡರ್ಗಳು ಹೋದವು ಆ ಟೆಂಡರ್ಗಳಲ್ಲಿ ಇವರ ಪಾಲುದಾರಿಕೆ ಇದ್ದಂಥ ಕಂಪನಿಗಳಲ್ಲಿ ಎನ್ನುವಂಥ ಒಂದು ಅನುಮಾನ ಇಡಿಗಿರುವಂಥದ್ದು. ಸುಮಾರು 300 ಅಕೌಂಟ್ಗಳನ್ನು ಇಡಿ ಜಾಲಾಡಿದೆ. 300 ಅಕೌಂಟ್ಗಳು 20 ಮಂದಿ 300 ಅಕೌಂಟ್ಗಳು, ಅದರಲ್ಲಿ ಡಿ ಕೆ ಶಿವಕುಮಾರು, ಡಿ ಕೆ ಸುರೇಶು, ಡಿ ಕೆ ಶಿ ಅವರ ಪತ್ನಿ, ಅವರ ಮಗಳು, ಅವರ ತಾಯಿ, ಅವರ ಆಪ್ತರು ಎಲ್ಲರದ್ದು ಅಕೌಂಟ್ಗಳನ್ನು ಸೇರಿ ಸುಮಾರು 300 ಅಕೌಂಟ್ಗಳನ್ನು ಜಾಲಾಡಿದೆ. ಇನ್ನೊಂದು ಇಲ್ಲಿ ಕಡೆಯದಾಗಿ ಒಂದು ಅಂಶ ಹೇಳ್ಬಿಡ್ತೀವಿ, ಡಿ ಕೆ ಶಿವಕುಮಾರ್ ಅವರ ಆಸ್ತಿ ಅಷ್ಟೇ ಅಲ್ಲ, ಡಿ ಕೆ ಶಿವಕುಮಾರ್ ಅವರ ಆಸ್ತಿಯ ಜೊತೆಗೆ ಅವರ ಸಹೋದರ ಡಿ ಕೆ ಸುರೇಶ್ ಅವರ ಆಸ್ತಿ ಕೂಡ 2014-2019 ಮಧ್ಯದಲ್ಲಿ ಅಂತ ಹೇಳಿದ್ರೆ 2014 ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವ ವೇಳೆ 85 ಕೋಟಿ ರೂಪಾಯಿ ಇತ್ತು. 2019 ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವ ವೇಳೆ ಅದು 338 ಕೋಟಿ ರೂಪಾಯಿ ಅಂತ ಹೇಳಿದ್ರೆ ನಿಯರ್ಲಿ 250 ಕೋಟಿ ರೂಪಾಯಿ ಹೆಚ್ಚಳ ಆಗಿರುವಂಥದ್ದು. ಸೊ ಮ್ಯಾಸಿವ್ ಹೈಕ್. ಅಣ್ಣನ ಆಸ್ತಿಯು ಸಿಕ್ಕಾಪಟ್ಟೆ ಹೆಚ್ಚಳ, ತಮ್ಮನ ಆಸ್ತಿಯು ಸಿಕ್ಕಾಪಟ್ಟೆ ಹೆಚ್ಚಳ. ಕ್ವಶನ್ ಮಾರ್ಕ್ ಡಿ ಕೆ ಶಿವಕುಮಾರ್ ಅವರಿಗೆ ಇಡಿ ಕೇಳ್ತಾ ಇರುವಂಥದ್ದು, ನೀವು ಕೃಷಿಕರಾದರೆ ಎಷ್ಟು ಆಸ್ತಿ ಎಲ್ಲಿಂದ ಬಂತು, ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದೀರಿ ಎನ್ನುವಂಥದ್ದು, ಮಗಳಿಗೆ ಎಲ್ಲಿಂದ ಬಂತು ಇಷ್ಟೊಂದು ಆಸ್ತಿ, ನೀವು ಹೂಡಿಕೆ ಮಾಡದೆ ಹೋದರೆ ನೀವು ಹೂಡಿಕೆ ಮಾಡ್ತೀರಿ ಅನ್ನೋದಾದರೆ ನಿಮಗೆ ಎಲ್ಲಿಂದ ಬಂತು ಎನ್ನುವಂಥ ಪ್ರಶ್ನೆ. ಅಂದ ಹಾಗೆ ಇದನ್ನೆಲ್ಲ ಅವರು ಎಲೆಕ್ಷನ್ ಅಫಿಡವಿಟ್ನಲ್ಲಿ ಘೋಷಣೆ ಮಾಡ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್, ಎಲ್ಲ ಲೀಗಲ್ ಇದೆ ಅಂತ. ಪ್ರಶ್ನೆ ಅದಲ್ಲ, ಎಲ್ಲಿಂದ ಬಂತು ಅದು ಹೇಳಿ ಅಂತ ಕೇಳ್ತಾರಂಥದ್ದು ಜಾರಿ ನಿರ್ದೇಶನಾಲಯ. ನೀವೆಲ್ಲವೂ ಇಷ್ಟು 840 ಕೋಟಿ ರೂಪಾಯಿ ಇದೆ ಅಂತ ಘೋಷಿಸ್ಕೊಂಡಿದ್ದೀರಲ್ಲ, ಫ್ರಮ್ ವೇರ್ ಇಟ್ ಕಮ್ಸ್, ಬಂದಿರೋದು ಎಲ್ಲಿಂದ, ದಟ್ ಈಸ್ ಅ ಕ್ವಶನ್. ಬಂದಿರೋದು ಎಲ್ಲಿಂದ ಅಂತ ತೋರಿಸಿ, ದುಡ್ಡೆಲ್ಲಿಂದ ಬಂತು ಅಂತ ತೋರಿಸ್ತಿ, ಕ್ಲೀನ್ ಚಿಟ್ ಸಿಗುತ್ತೆ. ಬಟ್ ಎಲ್ಲಿಂದ ತೋರಿಸ್ತಾರೆ ಡಿ ಕೆ ಶಿವಕುಮಾರ್ ಎನ್ನುವಂಥದ್ದೇ ಪ್ರಶ್ನೆ. ಆರೋಪ ಪಟ್ಟಿ ಸಲ್ಲಿಕೆಯಾಗಿದೆ, ಪ್ರಕರಣ ನ್ಯಾಯಾಲಯದಲ್ಲಿದೆ,
2023ಕ್ಕೆ ಚುನಾವಣೆ ಇದೆ, ಎಲ್ಲವೂ ತುಂಬ ತುಂಬ ಕ್ರೂಷಲ್ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಜೀವನದಲ್ಲಿ.